ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನನ್ನ ಹತ್ರ ಒಂದು ಫೋನ್ ಬಂದಿದೆ. ಯಾವುದು ಅಂದರೆ ನೋಕಿಯಾ TA1299 ಅಂದರೆ ನೋಕಿಯಾ ಕೀಪ್ಯಾಡ್ ಫೋನಲ್ಲಿ ಫೇಮಸ್ ಆಗಿರೋಂಥ ನೋಕಿಯಾ 105 ಮಾಡಲ್ ಮೊಬೈಲು. ಇದೇನು ಅಂದರೆ ಆ್ಯಕ್ಚುಲಿ ಚಾರ್ಜ್ ಆಗ್ತಾ ಇಲ್ವಂತೆ. ಸೊ ಸ್ವೀಟಾಗಿ ಇದಕ್ಕೊಂದು ಒಳ್ಳೆ ಚಾರ್ಜಿಂಗ್ ಪಿನ್ ಚೇಂಜ್ ಮಾಡೋಣ ಬನ್ನಿ. ಇದು ನೋಡಿ, ನೋಕಿಯಾ TA1299 ಅಂದರೆ ನೋಕಿಯಾ 105 ಅಂತ ಕರೀತಾರೆ ಇದನ್ನು. ಇದು ಆ್ಯಕ್ಚುಲಿ ಪ್ರಾಪರಾಗಿ ಚಾರ್ಜ್ ಆಗ್ತಾಯಿಲ್ಲ. ಪ್ರಾಪರ್ ಅಲ್ಲ, ಫಾರ್ ಎಕ್ಸಾಂಪಲ್ ಚಾರ್ಜೇ ಆಗ್ತಾಯಿಲ್ಲ. ಅದನ್ನು ನೋಡೋದಾದರೆ ಪಿನ್ ಹಾಕಿದ ತಕ್ಷಣ ಈ ಬ್ಲೂ ಏನಿದೆ ಇದು ನಮ್ಗೆ ರೆಡ್ ಆಗಬೇಕು ಕಂಪಲ್ಸರಿ. ಇದು ರೆಡ್ ಆಗ್ತಾಯಿಲ್ಲ ಅಂದರೆ ಆ್ಯಕ್ಚುಲಿ ಚಾರ್ಜ್ ಆಗ್ತಾಯಿಲ್ಲ. ನಿಮ್ಗೆ ಅರ್ಥ ಆಗಂಗೆ ಈ ಥರ ಹೇಳ್ತೀನಿ. ಈಗೇನು ಮಾಡಬೇಕು ಅಂದರೆ ಶಿಸ್ತಾಗಿ ಬ್ಯಾಟ್ರಿ ಓಪನ್ ಮಾಡಿ, ಸ್ಕ್ರೂನೆಲ್ಲ ಓಪನ್ ಮಾಡಿ, ಓ ಮೈ ಗಾಡ್, ಏನಂದರೆ ಇದು ಫುಲ್ ಚಾರ್ಜಿಂಗ್ ಪಿನ್ ಸಾಕೆಟ್ಗೆ ಹೋಗ್ಬಿಟ್ಟಿದೆ. ಇದು ನೋಡಿ, ಫುಲ್ ಚಾರ್ಜಿಂಗ್ ಪಿನ್ ಸಾಕೆಟ್ ಹೋಗ್ಬಿಟ್ಟಿದೆ. ಇದನ್ನು ಎಷ್ಟು ನೀಟಾಗಿ ಚಾರ್ಜಿಂಗ್ ಪಿನ್ ಚೇಂಜ್ ಮಾಡ್ತೀವೋ ಅಷ್ಟು ನೀಟಾಗಿ ಮೊಬೈಲ್ ಚಾರ್ಜ್ ಆಗುತ್ತೆ. ಫಸ್ಟ್ ಡಿಸ್ಪ್ಲೇನ ನೋಡಿ ಈ ಥರ ಹಾಕ್ಕೊಂಡು ಇದಕ್ಕೊಂದು ರಬ್ಬರ್ ಬ್ಯಾಂಡ್ ಹಾಕೊಂಡ್ಬಿಡ್ಬೇಕು, ಯಾಕಂದರೆ ಸುಮ್ಮನೆ ಶೇಕ್ ಆಗ್ತಾ ಇರುತ್ತೆ. ಓಕೆ, ಆ್ಯಂಡ್ ದೆನ್ ನೆಕ್ಸ್ಟ್ ಬರೀ ಬಟ್ ವಾಟರ್ ಬಿದ್ದು ಸಿಕ್ಕಾಪಟ್ಟೆ ಡ್ಯಾಮೇಜ್ ಇದೆ. ಇದಾದ್ಮೇಲೆ ನೆಕ್ಸ್ಟು ಫ್ರೀಜರ್ ಇಟ್ಕೊಂಡು ಬ್ಲೋವರ್ ಮಿಷಿನ್ ಆನ್ ಆಗಿರುತ್ತೆ. ಆ ಬ್ಲೋವರ್ ಮಿಷಿನ್ ಮುಖಾಂತರ ಒಳ್ಳೆ ಹೀಟ್ ಟೆಂಪ್ರೇಚರ್ ನೋಡಿಕೊಂಡು ಒಂದ್ಸತಿ ನೀಟಾಗಿ ಇದನ್ನು ಐಪಿಯಲ್ಲಿ ವಾಶ್ ಮಾಡ್ಕೊಂಡ್ಬಿಟ್ರೆ ನೋಡಿ, ಸಿಂಪಲ್ ಎಲ್ಲ ರೆಸ್ಟ್ ಹಿಡ್ದಂಗೆ ಆಗ್ಬಿಟ್ಟಿತ್ತು. ನೀಟಾಗಿ ಕ್ಲೀನ್ ಮಾಡಿಕೊಂಡು ಇದಕ್ಕೊಂದು ಚಾರ್ಜಿಂಗ್ ಪಿನ್ ಹೊಸದು ಕನೆಕ್ಟರ್ ಸಿಗುತ್ತೆ. ಚಾರ್ಜಿಂಗ್ ಪಿನ್ನ ಒಂದು ಸತಿ ಹಿಂಗೆ ಇಟ್ಬಿಟ್ಟು ನೆಕ್ಸ್ಟ್ ಅದನ್ನು ನೋಡಿ, ಈ ಥರ ನೀಟ್ ಸಾಲ್ಡರ್ ಮಾಡ್ಕೊಂಡು ಒಂದ್ಸತಿ. ಓಕೆ, ಬ್ಯಾಟ್ರಿ ಹಾಕಿ ಒಂದ್ಸತಿ ಚಾರ್ಜಿಂಗ್ ಚೆಕ್ ಮಾಡಿಬಿಟ್ರೆ ನೋಡಿ, ಲೈಟ್ ಚೇಂಜ್ ಆಯಿತು. ಈಗ ಪಕ್ಕ ಮೊಬೈಲ್ ಚಾರ್ಜ್ ಆಗ್ತಾ ಇದೆ. ಈಗೇನು ಮಾಡಬೇಕು, ಪಿನ್ ರಿಮೂವ್ ಮಾಡಿ, ಇಷ್ಟಾಗಿದ ತಕ್ಷಣ ಡಿಸ್ಪ್ಲೇನ ನೀಟಾಗಿಟ್ಟು ಎಲ್ಲ ಕಡೆ ಇಲ್ಲಿ ಲಾಕರ್ ಇರುತ್ತೆ, ಈ ಥರ ಲಾಕ್ ಮಾಡಬೇಕು. ಲಾಕ್ ಮಾಡಿದ ತಕ್ಷಣ ನೆಕ್ಸ್ಟು ನೀಟಾಗಿ ಒಂದ್ಸತಿ ಈ ಡಿಸ್ಪ್ಲೇನ ಒಂದ್ಸತಿ ನೀಟಾಗಿ ಒರೆಸ್ಕೊಂಬಿಡೋಣ. ನೀಟಾಗಿ ಒರೆಸಿ ನೋಡಿ, ಈ ಎರಡು ಪಾಯಿಂಟಲ್ಲಿ ಹಿಂಗೆ ಲಾಕ್ ಮಾಡಿ ನೀಟಾಗಿ
ಥರ ಫಿಟ್ಟಿಂಗ್ ಆದಮೇಲೆ ನೆಕ್ಸ್ಟ್ ಒಂದು ಸತಿ ಫೈನಲಿ ಚಾರ್ಜ್ ಹಾಕಿ ನೋಡ್ಬಿಟ್ರೆ ಆ ಬ್ಲೂ ರೆಡ್ ಆಗಬೇಕು ಕಂಪಲ್ಸರಿ. ಆ ರೆಡ್ ಆಗ್ತಾ ಇದೆ ಅಂದರೆ ಚಾರ್ಜಿಂಗ್ ಕಂಪಲ್ಸರಿ ಆಗ್ತಾ ಇದೆ ಅಂತ. ಓಕೆ, ನೋಡಿ ಈ ಚಾರ್ಜಿಂಗ್ ರೆಡ್ ಆಯಿತು ಅಂದರೆ ಮೊಬೈಲ್ ಚಾರ್ಜಿಂಗ್ ತೊಗೊತಾ ಇದೆ ಅಂತ ಅರ್ಥ. ನೋಡಿ ಎಷ್ಟು ನೀಟಾಗಿ ಮೊಬೈಲ್ ಚಾರ್ಜಿಂಗ್ ತೊಗೊತಾ ಇದೆ. ಎಸ್, ಥ್ಯಾಂಕ್ ಯು.